ಆಫೀಸಿನಲ್ಲಿ ಬಂದಿದ್ದೆ. ನನಗೆ ನನಗೆ ಸಂಬಂಧಪಟ್ಟಿದ್ದಲ್ಲ ಅದು, ಬಿಜೆಪಿ ಪಕ್ಷದ ಆಂತರಿಕವಾಗಿ ಅವರು ತೆಗೆದುಕೊಳ್ಳತಕ್ಕಂಥ ನಿರ್ಧಾರಗಳು, ಅವರ ಪಕ್ಷದ ನಿರ್ಧಾರಗಳ ಬಗ್ಗೆ ನಾನು ಚರ್ಚೆ ಮಾಡೋದರಲ್ಲಿ ಮೂಗು ತೋರಿಸ್ತಕ್ಕಂಥದ್ದು ಶೋಭೆ ತರತಕ್ಕಂಥದ್ದಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸರ್, ನಿನ್ನೆ ಅವ್ರ ಮನೆಗೆ ಮಠಾಧೀಶಗಳು ಭೇಟಿ ಕೊಟ್ಟಿದ್ರು ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ, ನೀವು ರಾಜೀನಾಮೆ ಕೊಡುವಂತ ಸಂದರ್ಭದಲ್ಲಿ ಯಾರು ಕೂಡ ನಾನು ಇಂಥ ವಿಷಯಗಳ ಬಗ್ಗೆ ಇದನ್ನ ದೊಡ್ಡ ಮಟ್ಟದಲ್ಲಿ ಮಹತ್ವ ಕೊಡ್ಲಿಕ್ಕೆ ಹೋಗೋದಿಲ್ಲ. ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಭಾವನೆಗಳಿರ್ತದೆ, ಅವ್ರ ಭಾವನೆಗಳನ್ನು ವ್ಯಕ್ತಪಡಿಸ್ಕೊಂಡಿದ್ದಾರೆ, ಆ ಒಂದು ಭಾವನೆಗಳು ಸರಿಯೋ ತಪ್ಪು ಅಂತಕ್ಕಂಥದ್ದು ನಾಡಿನ ಜನತೆ ತೀರ್ಮಾನ ಮಾಡಬೇಕು. ಇದರಲ್ಲಿ ನಾನು ಯಾರೋ ಏನೋ ಚರ್ಚೆ ಮಾಡಿದ್ರು ಅಂತಕ್ಕಂಥ ವಿಷಯಗಳನ್ನು ಬ್ರೋಧೀಕರಿಸ್ತಕ್ಕಂಥದ್ದು ಅನವಶ್ಯಕ, ನಾಡಿನ ಜನತೆಯ ತೀರ್ಮಾನಕ್ಕೆ ಬಿಟ್ಟಿದೆ. ಇದು 2 ವರ್ಷಗಳಿಂದ ನಡೀತಾ ಇರತಕ್ಕಂಥದ್ದು ಬಿಜೆಪಿ ಒಳಗೆ. ಇವತ್ತೇನು ನನ್ನ ಮೊನ್ನೆ ಉದ್ಭವ ಆಗಿದೆಯಾ? ಈ ಮೈತ್ರಿ ಸರ್ಕಾರವನ್ನು ಅವರು ಪತನಗೊಳಿಸಿ ಬಂದ ನಂತರದ ದಿನದಿಂದಲೇ ನಡೀತಾ ಇದೆ, ಅಲ್ಲಿಂದಲೂ ಇದು ಪ್ರತಿನಿತ್ಯ ನಡೀತಾ ಇದೆ. ನಾನು ಅಂತಿಮವಾಗಿ ಬಿಜೆಪಿಯ ಹೈಕಮಾಂಡ್ ಇರಲಿ, ರಾಜ್ಯದ ನಾಯಕರುಗಳಿಗೆ ಹೇಳ್ತಕ್ಕಂಥದ್ದು, ನಾಡಿನಲ್ಲಿ ಹಲವಾರು ರೀತಿಯ ಸಮಸ್ಯೆಗಳನ್ನು ನಾಡಿನ ಜನತೆ ಎದುರಿಸ್ತಾ ಇದ್ದಾರೆ. ದಯವಿಟ್ಟು ನೀವು ಈ ವಿಷಯಗಳಿಗೆ ನಿಮ್ಮ ಸಮಯ ವ್ಯರ್ಥ ಮಾಡಿಕೊಂಡು ನಾಡಿನ ಜನತೆ ಇವತ್ತು ಸಂಕಷ್ಟಕ್ಕೊಳಗಾಗೋದು ಬೇಡ. ನಾಡಿನಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಈ ಒಂದು ಮುಖ್ಯಮಂತ್ರಿಯ ಸ್ಥಾನವೋ ಮತ್ಯಾವುದೋ ಅಧಿಕಾರದ ವಿಷಯಗಳಲ್ಲಿ ನಿಮ್ಮ ಸಮಯ ವ್ಯರ್ಥ ಮಾಡಿಕೊಂಡು ಅದಕ್ಕೆ ಹೆಚ್ಚಿನ ಗಮನ ಕೊಟ್ಟು ಜನತೆ ಇವತ್ತು ಕಂಗಾಲಾಗಬಾರ್ದು. ಅದರಿಂದ ಆದಷ್ಟು ಬೇಗ ಇದೆಲ್ಲವನ್ನ ವಾತಾವರಣ ತಿಳಿಗೊಳಿಸ್ಕೊಂಡು ಒಳ್ಳೆಯ ಆಡಳಿತವನ್ನು ಕೊಡಲಿಕ್ಕೆ ಪ್ರಯತ್ನ ಪಡಿ ಅಂತಕ್ಕಂಥದ್ದನ್ನು ಹೇಳ್ತೀನಿ. ಅವಕಾಶ ಸಿಕ್ಕಿದ್ರೆ ನಮಗೇನು ಸಂಬಂಧ ಇದೆ? ಅವ್ರು ಬಿಜೆಪಿಯವ್ರ ಸರ್ಕಾರ, ಅವರು ಮಂತ್ರಿಮಂಡಲ ಪುನರ್ಜನೆ ಮಾಡ್ಕೋತಾರೋ, ಮುಖ್ಯಮಂತ್ರಿ ಬದಲಾವಣೆ ಮಾಡ್ತಾರೋ, ಅವ್ರ ಪಕ್ಷ ಸೇರಿರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ರಾಜೀನಾಮೆ ಸೂಕ್ತ ಅನ್ಸುತ್ತಾ ಸರ್? ಯಾರ್ದು ಅಲ್ಲ ರಾಜೀನಾಮೆ ಕೊಡ್ತಾರ ಯಡಿಯೂರಪ್ಪದು? ಇಂಥ ಸಂದರ್ಭದಲ್ಲಿ ಅವ್ರ ಪಕ್ಷಕ್ಕೆ ಸಂಬಂಧಪಟ್ಟಿದೆ ಅಲ್ಲ, ರಾಜ್ಯದ ಹಿತದೃಷ್ಟಿಯಿಂದ ಹೇಳಿ ಸರ್. ವೈಯಕ್ತಿಕವಾಗಿ ನಾನು ಈಗಾಗಲೇ ಯಡಿಯೂರಪ್ಪ ಅವ್ರನ್ನ ಭೇಟಿ ಮಾಡಿದಾಗಲೂ ಹೇಳಿದ್ದೇನೆ, ವಿಧಾನಸಭೆಯಲ್ಲೂ ಹೇಳಿದ್ದೇನೆ, ಅವರು ಮೈತ್ರಿ ಸರ್ಕಾರವನ್ನ ಪತನಗೊಳಿಸಿ ರಾಜ್ಯದಲ್ಲಿ ಒಂದು ಉತ್ತಮ ಅಂತ ಸರ್ಕಾರ ತರಬೇಕು ಅಂತೇನು ಹೊರಟರು, ಅವತ್ತು ಸಹ ಹೇಳಿದ್ದೇನೆ, ನನಗೆ ಯಾವುದೇ ರೀತಿ ಈರ್ಷೆ ಇಲ್ಲ, ಅಸೂಯೆ ಇಲ್ಲ, ಯಾವುದೋ ಒಂದು ರೀತಿಯಲ್ಲಿ ಕಷ್ಟಪಟ್ಟು ಶ್ರಮಪಟ್ಟು ಮುಖ್ಯಮಂತ್ರಿ ಆಗಿದ್ದೀರಪ್ಪ, ಜನತೆ ಉಳಿಸಿ ಒಳ್ಳೆ ಕೆಲಸ ಮಾಡಿ ಅಂತ ಅವತ್ತೇನು ಹೇಳಿದ್ದೇನೆ. ಇವತ್ತು ಹೇಳ್ತಕ್ಕಂಥದ್ದು, ನಾಡಿನ ಜನತೆಯ ಜೊತೆ ಚೆಲ್ಲಾಟ ಆಡಬೇಡಿ. ರಾಷ್ಟ್ರೀಯ ಪಕ್ಷಗಳು ನಾಡಿನ ಜನತೆಯ ಕಷ್ಟಗಳೇನಿದ್ದಾವೆ ಇದಕ್ಕೆ ಯಾವ ರೀತಿ ಆ ಪರಿಹಾರಗಳನ್ನು ಕಲ್ಪಿಸಿ ಕೆಲಸ ಮಾಡಬೇಕು, ಇದ್ರ ಬಗ್ಗೆ ಗಮನ ಇರಬೇಕು ನನ್ನ ಅಭಿಪ್ರಾಯದಲ್ಲಿ. ಇವತ್ತು ಸಹ ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ನಿಮ್ಮ 4 ನಿಗಮಗಳಲ್ಲಿ, ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂಥ ನಿಗಮಗಳಲ್ಲಿ ಸುಮಾರು 12,000 ಕೋಟಿ ರೂಪಾಯಿಗಳಿಗೆ ನಾಳೆ ಜನ ಹೋಗ್ತಾರೆ ಅಂತ ಗೊತ್ತಿಲ್ಲ ನನಗೆ, 20 ತಾರೀಕು ರಾಜೀನಾಮೆ ಕೊಡ್ತಾರೆ ಅಂತ ನೀವೇನೋ ಹೊಡಿತಾ ಇದ್ದೀರಿ. ಈಗ ತರಾತೂರಿನಲ್ಲಿ ಇವತ್ತು 12,000 ಕೋಟಿ ರೂಪಾಯಿಗಳ ನೀರಾವರಿ ಯೋಜನೆಗಳಿಗೆ ಅನುಮತಿಯನ್ನು ಕೊಡ್ತಾ ಇದ್ದಾರೆ. ಇವತ್ತಿನ ಒಂದು ಅವರ ಬೋರ್ಡ್ ಮೀಟಿಂಗ್ಗಳಲ್ಲಿ ಕಾವೇರಿ ನಿಗಮಕ್ಕೆ ಕೊಡ್ತಾ ಇರತಕ್ಕಂಥ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.